ವಿದ್ಯಾರ್ಥಿಗಳೆಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಈ ದಿನದ ಆನ್ಲೈನ್ ತರಗತಿಗೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಈ ದಿನದ ತರಗತಿಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಬಿಫೋರ್ ದಟ್ ಐ ವಿಶ್ ಯು ಆಲ್ ಹ್ಯಾಪಿ ನ್ಯೂ ಇಯರ್ 2021. ಇನ್ ಲಾಸ್ಟ್ ಕ್ಲಾಸ್ ವಿ ಡಿಸ್ಕಸ್ಡ್ ಅಬೌಟ್ ದಿ ರೆಸ್ಪಿರೇಷನ್ ರೆಸ್ಪಿರೇಟರಿ ಸಿಸ್ಟಮ್ ಇನ್ ಹ್ಯೂಮನ್. ಸೊ ದಿ ಮೆಕ್ಯಾನಿಸಮ್ ಆಫ್ ರೆಸ್ಪಿರೇಷನ್ respiratory respiration types, then regulation of respiration, transport of oxygen, transport of carbon dioxide, and finally the disorders of respiratory system. So all these concepts studied in respiration, human respiration or respiratory system. In today's class we will discuss about or we will start the new chapter, that is body fluids and circulation. Body fluids and circulation. So the circulation meaning transport from one part to another part through a system. So circulation andre yen ondu materials ide, transport of materials from one part to another part of the body through a system. ಒಂದು ಸಿಸ್ಟಮ್ ನ ಮೂಲಕ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಟ್ರಾನ್ಸ್ಪೋರ್ಟ್ ಅಥವಾ ಕ್ಯಾರಿ ಮಾಡುವಂತ ವಿಧಾನವನ್ನ ನಾವು ಸರ್ಕ್ಯುಲೇಷನ್ ಅಂತ ಕರೀತೇವೆ. ಸೊ ಇನ್ ಆರ್ಗಾನಿಸಮ್ಸ್ ಇನ್ಕ್ಲೂಡಿಂಗ್ ಬೋತ್ ಪ್ಲಾಂಟ್ಸ್ ಅಂಡ್ ಅನಿಮಲ್ಸ್ ಎಸ್ಪೆಷಲಿ ಇನ್ ಅನಿಮಲ್ಸ್ ಇನ್ ಪ್ಲಾಂಟ್ಸ್ ದ ಟೈಪ್ ಇಸ್ ಕಾಲ್ಡ್ ಆಸ್ ಟ್ರಾನ್ಸ್ಲೊಕೇಶನ್. So translocation, that is the transport of water and minerals from the soil to upper part of the plant body through xylem elements. So xylem elements nothing but the conducting tissue. But in animal side, the minerals and other essential materials transport from one part to another part or all over the body, animal body, through a system or a media. That type of transportation nothing but circulation. In lower organisms, body fluid, so simple body fluid carry essential materials like minerals or other materials or ions or minerals etc. So carried by a simple body fluid. So that fluid circulate essential minerals or other materials to all parts of the body in lower organisms. But in higher organisms, circulation through a system, very well developed system. That system is called circulatory system in higher organisms. Iga yeno animal side ge bandaga now circulation one dehada aa ondu organism na body nalli yeno ondu poshakamsha galide materials ide essential materials ide avashyakate iruvantaha materials adu ದೇಹದ ಎಲ್ಲ ಭಾಗಕ್ಕೂ ಕೂಡ ಸರಬರಾಜು ಆಗುವಂತಹ ವಿಧಾನವನ್ನ ಸರ್ಕ್ಯುಲೇಷನ್ ಅಂತ ಹೇಳ್ತೇವೆ. ಆದ್ರೆ ಕೆಳಮಟ್ಟದ ಜೀವಿಯಲ್ಲಿ ನಾವು ಈ ಸರ್ಕ್ಯುಲೇಷನ್ ಅಂತಕ್ಕಂಥದ್ದು ಬಹಳ ಸರಳವಾಗಿ ನಡೆಯುವಂಥದ್ದು. ಆ ಒಂದು ಆರ್ಗ್ಯಾನಿಸಮ್ನ ಬಾಡಿಯಲ್ಲಿರ್ತಕ್ಕಂಥ ಒಂದು ಸಿಂಪಲ್ ಫ್ಲೂಯಿಡ್ ಏನಿದೆ ದ್ರವ ಅದರಲ್ಲಿ ಕರಗಿರ್ತಕ್ಕಂತಹ ಆ ಒಂದು ಪೋಷಕಾಂಶಗಳು ಎಲ್ಲ ಭಾಗಗಳಿಗೂ ಸರಳವಾಗಿ ಏನಾಗುತ್ತೆ ಅಲ್ಲಿ ಸರ್ಕ್ಯುಲೇಟ್ ಆಗ್ತದೆ. ಆದರೆ ಹೈಯರ್ ಆರ್ಗಾನಿಸಮ್ಸ್ಗೆ ಬಂದಾಗ ಅಲ್ಲಿ ಒಂದು ವೆರಿ ವೆಲ್ ಡೆವಲಪ್ಡ್ ಸಿಸ್ಟಮ್ ಇರ್ತದೆ. ಅದರದೇ ಆಗಿರ್ತಕ್ಕಂತಹ ಒಂದು ಮೆಕ್ಯಾನಿಸಮ್ ಇದೆ, ಸಿಸ್ಟಮ್ ಇದೆ, ಥ್ರೂ ವಿಚ್ ಬಾಡಿ ಎಸೆನ್ಷಿಯಲ್ ಎಲಿಮೆಂಟ್ಸ್ ಆರ್ ಮಟೀರಿಯಲ್ಸ್ ಟ್ರಾನ್ಸ್ಪೋರ್ಟೆಡ್. ಇದರ ಮುಖಾಂತರ ಎಸೆನ್ಷಿಯಲ್ ಮಟೀರಿಯಲ್ಸ್ ಅಥವಾ ಏನು ಒಂದು ಎಲಿಮೆಂಟ್ಸ್ ಇದೆ ಟ್ರಾನ್ಸ್ಪೋರ್ಟ್ ಆಗ್ತದೆ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ. ಇನ್ ಹೈಯರ್ ಆರ್ಗಾನಿಸಮ್ಸ್ ದೇ ಹ್ಯಾವ್
the separate circulatory system through which essential materials transported. So the circulation nothing but the carry of essential material through the body fluid is called circulation. In higher organisms, that body fluid circulate from one part to another part of the body of an organism through a system. That is called a circulatory system. It circulates essential materials like minerals, carbohydrates, proteins, lipids, etc., antibodies, etc. Now, so the in higher organisms, body fluid mainly are of two types. One is called blood and another one is called lymph in higher organisms. ಹಾಗಾದ್ರೆ ಏನು ಬಾಡಿ ಫ್ಲೂಯಿಡ್ ಏನಿದೆ, ದ್ರವ ಏನಿದೆ, ಇದು ಎಲ್ಲ ರೀತಿಯ ಅವಶ್ಯಕ ಪೋಷಕಾಂಶಗಳನ್ನ ಸರಬರಾಜು ಮಾಡುತ್ತೆ. ಹೈಯರ್ ಆರ್ಗ್ಯಾನಿಸಮ್ ಅಲ್ಲಿ ಬಂದಾಗ ಬಾಡಿ ಫ್ಲೂಯಿಡ್ ಅನ್ನ ನಾವು ಎರಡು ರೀತಿಯಲ್ಲಿ ಕನ್ಸಿಡರ್ ಮಾಡ್ತೇವೆ. ಸೊ ಬಾಡಿ ಫ್ಲೂಯಿಡ್ ಮೇನ್ಲಿ ಆರ್ ಆಫ್ ಟೂ ಟೈಪ್ಸ್ ಇನ್ ಹೈಯರ್ ಆರ್ಗ್ಯಾನಿಸಮ್ಸ್. ಒನ್ ಟೈಪ್ ಈಸ್ ಬ್ಲಡ್. ಸೊ ಬ್ಲಡ್ ಈಸ್ ದ ಮೇನ್ ಬಾಡಿ fluid of higher organisms. That is the one type. Then second type is lymph. Another one is lymph. So that is also a body fluid in higher organisms. It can transport some essential materials from one part to another part of the body. So coming to the first fluid, blood. You know that, and you have studied blood, that is in histology, that is tissues, animal tissues. We studied connective tissue. So different types of tissue. One of the type of tissue is connective tissue. Blood belongs to that type of tissue. So it is a fluid connective tissue, special type of connective tissue, fluid connective tissue. ಸೊ ನಾವು ಏನಂತ ಡಿಫೈನ್ ಮಾಡ್ತೇವೆ ಹಾಗಾದ್ರೆ ಬ್ಲಡ್ ಅನ್ನ, ಇದು ಕೂಡ ಒಂದು ಮೇನ್ ಫ್ಲೂಯಿಡ್ ಹೈಯರ್ ಆರ್ಗ್ಯಾನಿಸಮ್ ಅಲ್ಲಿ. ಹಾಗೆ ಬ್ಲಡ್ ಅಂತಕ್ಕಂಥದ್ದು ದ್ರವ ರೂಪದ ಕನೆಕ್ಟಿವ್ ಟಿಶ್ಯೂ. ಯಾಕೆಂದ್ರೆ ಅದು ದ್ರವ ರೂಪದಲ್ಲಿರೋದ್ರಿಂದ ಆ ಕನೆಕ್ಟಿವ್ ಟಿಶ್ಯೂನ ಫ್ಲೂಯಿಡ್ ಕನೆಕ್ಟಿವ್ ಟಿಶ್ಯೂ ಅಂತ ಕರಿತೇವೆ. ಅಂಡ್ ಆಲ್ಸೋ ಸ್ಪೆಷಲ್ ಟೈಪ್ ಆಫ್ ಕನೆಕ್ಟಿವ್ ಟಿಶ್ಯೂ ಬ್ಲಡ್. ಸೊ ಬ್ಲಡ್ ಕಂಟೇನ್, that is fluid connective tissue, blood contains a ground substance called plasma. ರಕ್ತದಲ್ಲಿ ಒಂದು ತಳ ವಸ್ತು ಇದೆ, ಬ್ಲಡ್ ಅಲ್ಲಿ ಒಂದು ತಳ ವಸ್ತು ಇದೆ, ಅದನ್ನ ನಾವು ಗ್ರೌಂಡ್ ಸಬ್ಸ್ಟೆನ್ಸ್ ಅಂತ ಹೇಳ್ತೇವೆ. ಆ ಗ್ರೌಂಡ್ ಸಬ್ಸ್ಟೆನ್ಸ್ ಯಾವುದು? ಪ್ಲಾಸ್ಮಾ ಅಂತ ಹೇಳ್ತೀವಿ. ಸೊ ದಿ ಗ್ರೌಂಡ್ ಸಬ್ಸ್ಟೆನ್ಸ್ ಆಫ್ ಬ್ಲಡ್ ಈಸ್ ಕಾಲ್ಡ್ ಪ್ಲಾಸ್ಮಾ. ಏನಂತ ಹೇಳ್ತೀವಿ ಅದನ್ನ? ಪ್ಲಾಸ್ಮಾ ಅಂತ ಕರಿತೇವೆ, ಪ್ಲಾಸ್ಮಾ. ನಾವ್ ಕಮಿಂಗ್ ಟು ದಿ ಪ್ಲಾಸ್ಮಾ, ದಟ್ ಗ್ರೌಂಡ್ ಸಬ್ಸ್ಟೆನ್ಸ್ ಪ್ಲಾಸ್ಮಾ ಕಂಟೈನಿಂಗ್ ಆರ್ಬಿಸಿಸ್, ಡಬ್ಲ್ಯೂಬಿಸಿಸ್ ಅಂಡ್ ಪ್ಲೇಟ್ಲೆಟ್ಸ್ ಟೈಪ್ ಆಫ್ ಸೆಲ್ಸ್. ದಟ್ ಇಸ್ ತ್ರೀ ಟೈಪ್ಸ್ ಆಫ್ ಸೆಲ್ಸ್. ಈ ಪ್ಲಾಸ್ಮಾ ಮೂರು ರೀತಿಯ ಸೆಲ್ಸ್ ಗಳನ್ನ ಒಳಗೊಂಡಿದೆ. ಒಂದು ಆರ್ ಬಿ ಸಿಸ್ ಅಂತ ಕರಿತೇವೆ, ರೆಡ್ ಬ್ಲಡ್ ಕಾರ್ಪಸಲ್ಸ್. ಸೆಕೆಂಡ್ ಒನ್ ಈಸ್ ಡಬ್ಲ್ಯೂ ಬಿ ಸಿ, ವೈಟ್ ಬ್ಲಡ್ ಕಾರ್ಪಸಲ್ಸ್. ಅಂಡ್ ಥರ್ಡ್ ಒನ್ ಈಸ್ ಪ್ಲೇಟ್ಲೆಟ್ಸ್, ಥ್ರೋಮೋಸೈಟ್ಸ್ ಅಂತ ಹೇಳ್ತೇವೆ. ಇದು ಡಿಫರೆಂಟ್ ಟೈಪ್ಸ್ ಆಫ್ ಸೆಲ್ಸ್ ಪ್ರೆಸೆಂಟ್ ಇನ್ ದಿ ಗ್ರೌಂಡ್ ಸಬ್ಸ್ಟೆನ್ಸ್ ಇನ್ ಬ್ಲಡ್, ದಟ್ ಈಸ್ ಪ್ಲಾಸ್ಮಾ. ಕಮಿಂಗ್ ಟು ದಿ ಪ್ಲಾಸ್ಮಾ, ದಿ ನೇಚರ್ ಆರ್ ಟೆಕ್ಸ್ಚರ್ ಆಫ್ ಪ್ಲಾಸ್ಮಾ. ಪ್ಲಾಸ್ಮಾ ಈಸ್ ಎ ವಿಸ್ಕಸ್ ಫ್ಲೂಯಿಡ್ ಅಂಡ್ ಸ್ಟ್ರಾಂಗ್ ಕಲರ್, ಒಂದು ರೀತಿಯಾಗಿರ್ತಕ್ಕಂತಹ ಟ್ರಾನ್ಸ್ಪರೆಂಟ್ ಫ್ಲೂಯಿಡ್. ಇದು ಯಾವುದು? ಪ್ಲಾಸ್ಮಾ. ವಿಸ್ಕಸ್ ಫ್ಲೂಯಿಡ್ ಅಂತ ಕರಿತೇವೆ.
ಟ್ರಾನ್ಸ್ಪರೆಂಟ್ ಆಗಿರ್ತಕ್ಕಂಥದ್ದು ಗ್ರೌಂಡ್ ಸಬ್ಸ್ಟೆನ್ಸ್ ಪ್ಲಾಸ್ಮಾ. ಹಾಗೆ ಕಲರ್ ಹೇಗಿರುತ್ತೆ ಅಂದಾಗ ಸ್ಟ್ರಾಂಗ್ ನೋಡಿದ್ದೀರಾ ನೀವು ಅಲ್ವಾ ಸ್ಟ್ರಾಬೆರಿ, ಸೊ ಆ ಕಲರ್ ಅಲ್ಲಿ ಇರ್ತದೆ ಈ ಪ್ಲಾಸ್ಮಾ. ಪ್ಲಾಸ್ಮಾ ಕಂಟೈನಿಂಗ್ ಪ್ರೋಟೀನ್ಸ್ ಅಂಡ್ ವಾಟರ್. ಸೊ ವಾಟರ್ ಇಸ್ ಅಬೌಟ್ 90%, 80-90% ಆಫ್ ವಾಟರ್ ಪ್ರೆಸೆಂಟ್ ಇನ್ ದಿ ಪ್ಲಾಸ್ಮಾ. ದಟ್ ಈಸ್ ಹೈ ಅಮೌಂಟ್ ಆಫ್ ವಾಟರ್ ಇನ್ ದಿ ಪ್ಲಾಸ್ಮಾ. ಏನಿರುತ್ತೆ ಪ್ಲಾಸ್ಮಾದಲ್ಲಿ ಹಾಗಾದ್ರೆ ಅಂದಾಗ, ಪ್ಲಾಸ್ಮಾ ಕಂಟೈನಿಂಗ್ ವಾಟರ್ ಅಂಡ್ ಪ್ರೋಟೀನ್ಸ್. ಇದರಲ್ಲಿ ಪ್ರೋಟೀನ್ಸ್ ಮತ್ತೆ ನೀರಿನ ಅಂಶ ಇದೆ. ಎಷ್ಟಿದೆ ನೀರು ಅಂದಾಗ, ವಾಟರ್ ಇಸ್ ಅಬೌಟ್ 80-90%, 80-90% ಅಷ್ಟು ನೀರಿದೆ, ಅಂಡ್ ರಿಮೈನಿಂಗ್ 6-8% ಆಫ್ ಪ್ರೋಟೀನ್ಸ್. 6-8% ಅಷ್ಟು ಪ್ರೋಟೀನ್ ಅನ್ನ ಒಳಗೊಂಡಿದೆ ಪ್ಲಾಸ್ಮಾ. ಪ್ರೋಟೀನ್ಸ್ ಇನ್ ದಿ ಪ್ಲಾಸ್ಮಾ ಆರ್ ಆಫ್ 3 types. ಆ ಪ್ಲಾಸ್ಮಾದಲ್ಲಿರ್ತಕ್ಕಂಥ ಪ್ರೋಟೀನ್ 3 ರೀತಿನಲ್ಲಿದೆ. 1 type ಆಫ್ ಪ್ರೋಟೀನ್ ಇಸ್ ಕಾಲ್ಡ್ ಫೈಬ್ರಿನೋಜನ್ಸ್. ಏನಂತ ಕರಿತೀವಿ? ಫೈಬ್ರಿನೋಜನ್ಸ್ ಅಂತ ಕರಿತೇವೆ, ಫೈಬ್ರಿನೋಜನ್. 2 type ಆಫ್ ಪ್ರೋಟೀನ್ ಇಸ್ ಕಾಲ್ಡ್ ಗ್ಲೋಬ್ಯುಲಿನ್, ಗ್ಲೋಬ್ಯುಲಿನ್. ಅಂಡ್ 3 type ಆಫ್ ಪ್ರೋಟೀನ್ ಇಸ್ ಕಾಲ್ಡ್ ಆಲ್ಬ್ಯುಮಿನ್, ಗ್ಲೋಬ್ಯುಲಿನ್ ಅಂಡ್ ಆಲ್ಬ್ಯುಮಿನ್. ಸೊ ಹೀಗೆ 3 ರೀತಿಯ ಪ್ರೋಟೀನ್ ಅನ್ನ ಪ್ಲಾಸ್ಮಾ ಒಳಗೊಂಡಿದೆ. ಫಸ್ಟ್ ಒನ್ ಈಸ್ ಫೈಬ್ರಿನೋಜನ್ಸ್, 2nd ಈಸ್ ಗ್ಲೋಬ್ಯುಲಿನ್, ಅಂಡ್ 3rd ಈಸ್ ಆಲ್ಬ್ಯುಮಿನ್. ಸೊ ಫೈಬ್ರಿನೋಜನ್ಸ್ ವೆರಿ ಇಂಪಾರ್ಟೆಂಟ್ ಫಾರ್ ಬ್ಲಡ್ ಕೊಯಾಗ್ಯುಲೇಷನ್. ದಟ್ ಈಸ್ ದ ಮೇನ್ ಫಂಕ್ಷನ್ ಆಫ್ ಫೈಬ್ರಿನೋಜನ್ಸ್ ಇನ್ ಪ್ಲಾಸ್ಮಾ. ಈ ಪ್ರೋಟೀನ್ ಏನ್ ಮಾಡ್ತದೆ, ಪ್ಲಾಸ್ಮಾದಲ್ಲಿರ್ತಕ್ಕಂತಹ ಒಂದು ಟೈಪ್ ಏನಿದೆ ಪ್ರೋಟೀನ್ ಫೈಬ್ರಿನೋಜನ್ಸ್ ಅಂತಕ್ಕಂಥದ್ದು. ಸೊ ದೇ ಯೂಸ್ಫುಲ್ ಇನ್ ಬ್ಲಡ್ ಕೊಯಾಗ್ಯುಲೇಷನ್, ರಕ್ತ ಹೆಪ್ಪುಗಟ್ಟುವುದಕ್ಕೆ ಸಹಾಯ ಮಾಡುತ್ತೆ ಫೈಬ್ರಿನೋಜನ್ಸ್. ನೆಕ್ಸ್ಟ್ ಒನ್ ಗ್ಲೋಬ್ಯುಲಿನ್. ದಿಸ್ ಟೈಪ್ ಆಫ್ ಪ್ರೋಟೀನ್ ವೆರಿ ಇಂಪಾರ್ಟೆಂಟ್ ಫಾರ್ ಡಿಫೆನ್ಸ್ ಮೆಕ್ಯಾನಿಸಮ್. ಯಾವುದಕ್ಕೆ ಇಂಪಾರ್ಟೆಂಟ್ ಇದು? ಡಿಫೆನ್ಸ್ ಮೆಕ್ಯಾನಿಸಮ್. ಸೊ ವಾಟ್ ಈಸ್ ಮೆಂಟ್ ಬೈ ಡಿಫೆನ್ಸ್ ಮೆಕ್ಯಾನಿಸಮ್? ದಟ್ ಈಸ್ ಫೈಟ್ ಅಗೇನ್ಸ್ಟ್. ಹಾಗಂದ್ರೆ ಫೈಟ್ ಅಗೇನ್ಸ್ಟ್ ಆಂಟಿಜನ್ ವಿರುದ್ಧ ಅಥವಾ ಯಾವುದಾದ್ರೂ ಹೊರಗಡೆಯಿಂದ ಬಂದಂತಹ ಏನು ಮೈಕ್ರೋ ಆರ್ಗಾನಿಸಮ್ಸ್ ಇದೆ ಇದರ ವಿರುದ್ಧ ಹೋರಾಡುವಂತಹ ಮೆಕ್ಯಾನಿಸಮ್ ಅನ್ನ ಹೊಂದಿದೆ. ಇದನ್ನ ನಾವು ಏನಂತ ಕರಿತೀವಿ? ಸೊ ಡಿಫೆನ್ಸ್ ಮೆಕ್ಯಾನಿಸಮ್. ಆ ರೀತಿ ಬಂದಂತಹ ಅದರ ವಿರುದ್ಧ ಹೋರಾಡೋದಲ್ಲ, ಅಂತಹ ಒಂದು ಏನಾದರೂ ಆಂಟಿಜನ್ಸ್ ಇದ್ದರೆ ಅಥವಾ ಟಾಕ್ಸಿಕ್ ಸಬ್ಸ್ಟೆನ್ಸ್ ಇದ್ರೆ ಅಥವಾ ಮೈಕ್ರೋ ಆರ್ಗಾನಿಸಮ್ಸ್ ಇದ್ರೆ ಅದರ ವಿರುದ್ಧ ರಕ್ಷಣೆ ಮಾಡಿಕೊಳ್ಳುವಂಥದ್ದು ಡಿಫೆನ್ಸ್ ಮೆಕ್ಯಾನಿಸಮ್ ಅನ್ನ ಹೊಂದಿದೆ. ಯಾವುದು? ಗ್ಲೋಬ್ಯುಲಿನ್ಸ್. ಅನದರ್ ಟೈಪ್ ಆಫ್ ಪ್ರೋಟೀನ್ ಪ್ರೆಸೆಂಟ್ ಇನ್ ದಿ ಪ್ಲಾಸ್ಮಾ. ಅಂಡ್ ಕಮಿಂಗ್ ಟು ದಿ 3rd ಆಲ್ಬ್ಯೂಮಿನ್. ಸೊ ದಿಸ್ ಟೈಪ್ ಆಫ್ ಪ್ರೋಟೀನ್ ಈಸ್ ವೆರಿ ಯೂಸ್ಫುಲ್ ಫಾರ್ ದಿ ಆಸ್ಮೋಟಿಕ್ ಬ್ಯಾಲೆನ್ಸ್. ಯಾವುದಕ್ಕಿದು ಉಪಯೋಗಕ್ಕೆ ಬರುತ್ತೆ? ಆಸ್ಮೋಟಿಕ್ ಬ್ಯಾಲೆನ್ಸ್ ಅಲ್ಲಿ. ಏನು ಆಸ್ಮೋಟಿಕ್ ಬ್ಯಾಲೆನ್ಸ್ ಅಂದ್ರೆ, ಏನು ಡಿಸಾಲ್ವ್ ಆಗಿರ್ತಕ್ಕಂಥ ಫ್ಲೂಯಿಡ್ ಅಲ್ಲಿ ಅಯಾನ್ಸ್ ಇರುತ್ತೆ, ಎಲೆಕ್ಟ್ರೋಲೈಟ್ಸ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಸೋಡಿಯಂ, ಕ್ಲೋರಿನ್, ಮೆಗ್ನೀಷಿಯಂ, ಕ್ಯಾಲ್ಶಿಯಂ, ಲೈಕ್ ದಟ್. ಇವೆಲ್ಲವೂ ಕೂಡ ನಾವು ಎಲೆಕ್ಟ್ರೋಲೈಟ್ಸ್ ಅಂತ ಕರಿತೇವೆ. ಚಾರ್ಜಸ್ ಅನ್ನು ಪಡ್ಕೊಳ್ತದೆ, ಅದು ಅಯಾನ್ಸ್ ಆಗ್ತದೆ. ಈ ಅಯಾನಿಕ್ ಕಾನ್ಸಂಟ್ರೇಷನ್ ಏನಿದೆ, ದಟ್ ಈಸ್ ಬ್ಯಾಲೆನ್ಸ್ಡ್. ಯಾವಾಗಲೂ ಬ್ಯಾಲೆನ್ಸ್ ಆಗಿರಬೇಕು, ಅದನ್ನ ನಾವು ಆಸ್ಮೋಟಿಕ್ ಬ್ಯಾಲೆನ್ಸ್ ಅಂತ ಕರಿತೇವೆ. ಈ ಒಂದು ಆಲ್ಬ್ಯೂಮಿನ್ ಏನಿದೆ ಪ್ರೋಟೀನ್ ಯಾವುದಕ್ಕೆ ಸಹಾಯ ಮಾಡುತ್ತೆ ಅಂದಾಗ, ದೇ ಯೂಸ್ಫುಲ್ ಇನ್ ಆಸ್ಮೋಟಿಕ್ ಬ್ಯಾಲೆನ್ಸ್ ಇನ್ ದಿ ಪ್ಲಾಸ್ಮಾ. ಸೊ ಅಲ್ಲಿ ಆಸ್ಮೋಟಿಕ್ ಬ್ಯಾಲೆನ್ಸ್ಗೆ ಏನು ಮಾಡ್ತದೆ, ಇದು ಯೂಸ್ಫುಲ್ ಆಗಿದೆ, ಅವಶ್ಯಕವಾಗಿದೆ. ಸೊ ದೀಸ್ ಆರ್ ಡಿಫರೆಂಟ್ ಟೈಪ್ಸ್ ಆಫ್ ಪ್ರೋಟೀನ್ಸ್ ಪ್ರೆಸೆಂಟ್ ಇನ್ ದಿ ಪ್ಲಾಸ್ಮಾ ಗ್ರೌಂಡ್ ಸಬ್ಸ್ಟೆನ್ಸ್. ಅಲಾಂಗ್ ವಿತ್ ದೀಸ್ ಪ್ರೋಟೀನ್
ಕ್ಯಾಲ್ಶಿಯಂ ಸೋಡಿಯಂ ಕ್ಲೋರಿನ್ ಮೆಗ್ನೀಷಿಯಂ ಅಯಾನ್ಸ್ ಇದಲ್ಲದೇ ಪ್ಲಾಸ್ಮಾ ಕ್ಯಾಲ್ಶಿಯಂ ಅನ್ನ ಹಾಗೆ ಮೆಗ್ನೀಷಿಯಂ ಸೋಡಿಯಂ ಕ್ಲೋರಿನ್ ಈ ರೀತಿ ಎಲೆಕ್ಟ್ರೋಲೈಟ್ಸ್ ಗಳನ್ನು ಕೂಡ ಅದು ಹೊಂದಿದೆ ಪ್ಲಾಸ್ಮಾ ಸೊ ದಿಸ್ ಇಸ್ ದ ಬ್ರೀಫ್ ಸಮರಿ ಅಬೌಟ್ ಪ್ಲಾಸ್ಮಾ ದಟ್ ಇಸ್ ದ ಗ್ರೌಂಡ್ ಸಬ್ಸ್ಟೆನ್ಸ್ ಆಫ್ ಬ್ಲಡ್ ಸೊ ಇಟ್ ಇಸ್ ಎ ವಿಸ್ಕಸ್ ಫ್ಲೂಯಿಡ್ ದೆನ್ ಟ್ರಾನ್ಸ್ಪರೆಂಟ್ ಸ್ಟ್ರಾಬೆರಿ ಇನ್ ಕಲರ್ ಸೊ ಅಂಡ್ ಇಟ್ ಕಂಟೈನಿಂಗ್ ದ ಪ್ರೋಟೀನ್ಸ್ ಅಂಡ್ ವಾಟರ್ ಲಾರ್ಜ್ ಅಮೌಂಟ್ ಆಫ್ ವಾಟರ್ ಅಂಡ್ ಪ್ರೋಟೀನ್ಸ್ ಪ್ರೋಟೀನ್ಸ್ ಆರ್ ಆಫ್ ತ್ರೀ ಟೈಪ್ಸ್ ಫೈಬ್ರಿನೋಜನ್ಸ್ ಗ್ಲೋಬ್ಯುಲಿನ್ ಅಂಡ್ ಆಲ್ಬ್ಯುಮಿನ್ ಅಂಡ್ ಅಲಾಂಗ್ ವಿತ್ ದೀಸ್ ಇಟ್ ಕಂಟೈನ್ಸ್ ಕ್ಯಾಲ್ಶಿಯಂ ಮೆಗ್ನೀಷಿಯಂ ಸೋಡಿಯಂ ಕ್ಲೋರಿಯಂ ಎಕ್ಸೆಟ್ರಾ ಅಯಾನ್ಸ್ ದೆನ್ ಕಮಿಂಗ್ ಟು ದಿ ಬ್ಲಡ್ ಸೆಲ್ಸ್ ಇನ್ ಪ್ಲಾಸ್ಮಾ ದೇರ್ ಆರ್ ತ್ರೀ ಟೈಪ್ಸ್ ಆಫ್ ಸೆಲ್ಸ್ ಆಸ್ ವಿ ಐಡೆಂಟಿಫೈಡ್ ವಾಟ್ ಟೈಪ್ ಆಫ್ ಸೆಲ್ಸ್ ಆರ್ ಕಾಲ್ಡ್ ಆರ್ ಬಿ ಸೀಸ್ ಸೊ ಕಮಿಂಗ್ ಟು ದಿ ಆರ್ ಬಿ ಸೀಸ್ ಆರ್ ಬಿ ಸೀಸ್ ಮೀನ್ಸ್ ರೆಡ್ ಬ್ಲಡ್ ಕಾರ್ಪಸಲ್ಸ್ ಇಟ್ ಈಸ್ ಆಲ್ಸೋ ಕಾಲ್ಡ್ ದೇ ಆಲ್ಸೋ ಕಾಲ್ಡ್ ಎರಿಥ್ರೋಸೈಟ್ಸ್ ಏನಂತ ಕರಿತೇವೆ ನಾವು ಎರಿಥ್ರೋಸೈಟ್ಸ್ ದೇ ಆಲ್ಸೋ ಕಾಲ್ಡ್ ಎರಿಥ್ರೋಸೈಟ್ಸ್ ಎರಿಥ್ರೋಸೈಟ್ಸ್ ವೈ ದೇ ಕಾಲ್ಡ್ ಆರ್ ದೇ ನೇಮ್ಡ್ ಎರಿಥ್ರೋಸೈಟ್ಸ್ ಎರಿ ಮೀನ್ಸ್ ರೆಡ್ ಸೈಟ್ಸ್ ಸೆಲ್ಸ್ ಅಂದ್ರೆ ಕೆಂಪು ರಕ್ತ ಕಣಗಳು ಅಂತ ಹೇಳ್ತೀವಿ ಆರ್ ಬಿ ಸಿಸ್ ಅನ್ನ ಇದಕ್ಕೆ ಪರ್ಯಾಯವಾಗಿ ಎರಿಥ್ರೋಸೈಟ್ಸ್ ಅಂತಲೂ ಕರೀತೇವೆ ಎರಿ ಅಂದ್ರೆ ಕೆಂಪು ಅಂತ ಅರ್ಥ ಸೈಟ್ಸ್ ಅಂದ್ರೆ ಸೆಲ್ಸ್ ಯಾಕೆ ಇವುಗಳನ್ನ ಕೆಂಪು ರಕ್ತ ಕಣಗಳು ಅಂತ ಕರಿತೇವೆ ಅಂದಾಗ ಆರ್ ಬಿ ಸಿಸ್ ಕಂಟೇನ್ ರೆಡ್ ಪಿಗ್ಮೆಂಟ್ ಐರನೇಷಿಯಸ್ ಪಿಗ್ಮೆಂಟ್ ಕಾಲ್ಡ್ ಹಿಮೋಗ್ಲೋಬಿನ್ ಸೊ ಹಿಮೋಗ್ಲೋಬಿನ್ ನಥಿಂಗ್ ಬಟ್ ಐರನೇಷಿಯಸ್ ಪಿಗ್ಮೆಂಟ್ ಒಂದ್ ರೀತಿಯಾಗಿರ್ತಕ್ಕಂತಹ ಐರನ್ ಕಂಟೆಂಟ್ ಇರುವಂತಹ ಕೆಂಪು ಬಣ್ಣದ ವಸ್ತು ಇದು ಆರ್ ಬಿ ಸಿಸ್ ನಲ್ಲಿ ಇರೋದ್ರಿಂದಾನೇ ಆರ್ ಬಿ ಸಿಸ್ ಹೇಗೆ ಕಾಣುತ್ತೆ ನಮಗೆ ಕೆಂಪಾಗಿ ಕಾಣಿಸ್ತದೆ ಡ್ಯೂ ಟು ದಿ ಪ್ರೆಸೆನ್ಸ್ ಆಫ್ ಹಿಮೋಗ್ಲೋಬಿನ್ ದೇ ಅಪಿಯರ್ಡ್ ಆಸ್ ರೆಡ್ ಇನ್ ಕಲರ್ ಯಾಕೆ ಕೆಂಪು ರಕ್ತ ಅಂತ ಕರಿತೇವೆ ಅಂದಾಗ ಈ ಹಿಮೋಗ್ಲೋಬಿನ್ ಅಲ್ಲಿ ಪ್ರೆಸೆಂಟ್ ಇರ್ತದೆ ಏನು ಹಿಮೋಗ್ಲೋಬಿನ್ ಇಟ್ ಈಸ್ ಐರನೇಷಿಯಸ್ ಪಿಗ್ಮೆಂಟ್ ಅಂತ ಕರಿತೇವೆ ಯಾವುದು ಹಿಮೋಗ್ಲೋಬಿನ್ ಸೊ ಇನ್ ಆರ್ಬಿಸಿಸ್ ಹ್ಯೂಮನ್ ಆರ್ಬಿಸಿಸ್ ಲೈಕ್ ಬೈಕಾನ್ಕೇವ್ ಶೇಪ್ ಯಾವ ರೀತಿ ಇರುತ್ತೆ ಹ್ಯೂಮನ್ ಆರ್ಬಿಸಿಸ್ ಅಂದಾಗ ಈ ಶೇಪ್ ಅಲ್ಲಿ ಕಂಡು ಬರ್ತದೆ ನೋಡಿ ಈ ತರ ಇರ್ತದೆ ಬೈಕಾನ್ಕೇವ್ ಶೇಪ್ ಅಂದ್ರೆ ಎರಡು ಕಡೆ ಇರ್ತಕ್ಕಂತ ಎಡ್ಜ್ ಏನಾಗಿರ್ತದೆ ಈ ತರ ಡೋಮ್ ಶೇಪ್ ಅಲ್ಲಿ ಬರ್ತದೆ ಈ ತರ ಬರ್ತದೆ ಇದನ್ನ ನಾವು ಬೈಕಾನ್ಕೇವ್ ಅಂತ ಕರಿತೇವೆ ಹೀಗೆ ಕಾಣಿಸುತ್ತೆ ನಮ್ಗೆ ಮೈಕ್ರೋಸ್ಕೋಪ್ ಅಲ್ಲಿ ಆರ್ ಬಿ ಸಿಸ್ ಹ್ಯೂಮನ್ ಆರ್ ಬಿ ಸಿಸ್ ನಥಿಂಗ್ ಬಟ್ ಬೈಕಾನ್ಕೇವ್ ಶೇಪ್ಡ್ ಅಂತ ಕರಿತೇವೆ ದೆನ್ ಆರ್ ಬಿ ಸಿಸ್ ಎಷ್ಟು ನಂಬರ್ ಅಲ್ಲಿ ಇರ್ಬೋದು ಮ್ಯಾಕ್ಸಿಮಮ್ ಟೋಟಲ್ ನಂಬರ್ ಆಫ್ ಆರ್ ಬಿ ಸಿಸ್ ಇನ್ ಬ್ಲಡ್ ಸೊ ದಟ್ ಈಸ್ ದಿ 5 ಮಿಲಿಮೀಟರ್ ಟು 5.5 mm-3 ಆಫ್ ಬ್ಲಡ್ ಆ ರೀತಿ ನಾವು ಅದನ್ನ ಕೌಂಟ್ ಮಾಡ್ತೀವಿ ಆ ಕೌಂಟ್ ಮಾಡೋದಕ್ಕೆ ಒಂದು ಆಪರೇಟಸ್ ಇರ್ತದೆ ಸೊ ಅಲ್ಲಿ ಕೌಂಟ್ ಮಾಡಿದಾಗ ಆರ್ ಬಿ ಸಿಸ್ ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಅಲ್ಲಿ ಹೆಲ್ತಿ ಪರ್ಸನ್ ಅಲ್ಲಿ 5 ಇಂದ 5.5 mm-3 ಆಫ್ ಬ್ಲಡ್ ಅಂತ ಹೇಳ್ತೀವಿ ಅದನ್ನ ಆ ಮೆಷರ್ ಅಲ್ಲಿ ಇರ್ತದೆ ಸೊ ಇದು ನಾವು ನೋಡುವಂತದ್ದು ಏನಂತ ಹೇಳ್ತೇವೆ ಆರ್ ಬಿ ಸಿಸ್ ಕೌಂಟ್ ಅಂತ ಕರಿತೀವಿ ಇನ್ ಬ್ಲಡ್ ಸೊ ಫಾರ್ ಎಕ್ಸಾಂಪಲ್ 100 ml ಆಫ್ ಬ್ಲಡ್ ಕಂಟೈನಿಂಗ್ 12 to 13 grams ಆಫ್ ಹಿಮೋಗ್ಲೋಬಿನ್ 100 ml ಬ್ಲಡ್ ಅಲ್ಲಿ ಈ ಆರ್ ಬಿ ಸಿಸ್ ಏನಿದೆ ಅದರಲ್ಲಿರ್ತಕ್ಕಂಥ ಹಿಮೋಗ್ಲೋಬಿನ್ ಏನಿದೆ ಎಷ್ಟು ಪರ್ಸೆಂಟ್ ಇರ್ತದೆ ಅದು 12-13 grams ಅಷ್ಟು ಇರ್ತದೆ ಪರ್ 100 ml ಆಫ್ ಬ್ಲಡ್ ಸೊ ಆ 100 ml ಬ್ಲಡ್ ಅಲ್ಲಿ 12-13 grams ಅಷ್ಟು
ಏನಿರ್ತದೆ ಹಿಮೋಗ್ಲೋಬಿನ್ ಇರ್ತದೆ ಆರೋಗ್ಯವಂತ ಮನುಷ್ಯನಲ್ಲಿ ಎಷ್ಟಿರಬೇಕು ಅದರ ಒಂದು ಪರ್ಸೆಂಟೇಜ್ ಅಂದಾಗ 12-13 grams ಇನ್ 100 ml ಆಫ್ ಬ್ಲಡ್ ಸೊ ಆರ್ಬಿಸಿಸ್ ಪ್ರೊಡ್ಯೂಸ್ಡ್ ಆರ್ ಸಿಂಥಸೈಸ್ಡ್ ಇನ್ ರೆಡ್ ಮ್ಯಾರೋ ಆಫ್ ಬೋನ್ ಹಾಗಾದ್ರೆ ಈ ಆರ್ಬಿಸಿಸ್ ಎಲ್ಲಿ ಉತ್ಪತ್ತಿಯಾಗುತ್ತೆ ದೇಹದಲ್ಲಿ ಅಂದಾಗ ರೆಡ್ ಮ್ಯಾರೋ ಎಲ್ಲಿ ಉತ್ಪತ್ತಿಯಾಗುತ್ತಿದ್ದು ರೆಡ್ ಮ್ಯಾರೋ ಕೆಂಪು ಮಜ್ಜೆ ಅಂತ ಕರಿತೇವೆ ಮ್ಯಾರೋ ಮೀನ್ಸ್ ಮಜ್ಜೆ ಮೂಳೆಯ ಮಜ್ಜೆ ಸೊ ಕೆಂಪು ಮಜ್ಜೆಯಲ್ಲಿ ಬೋನ್ ನಲ್ಲಿರ್ತಕ್ಕಂತ ಕೆಂಪು ಮಜ್ಜೆಯಲ್ಲಿ ಈ ಆರ್ಬಿಸಿಸ್ ಏನಾಗ್ತದೆ ಉತ್ಪತ್ತಿ ಆಗ್ತದೆ ಆರ್ಬಿಸಿಸ್ ಆರ್ ಫಾರ್ಮ್ಡ್ ಇನ್ ರೆಡ್ ಮ್ಯಾರೋ ಆಫ್ ಬೋನ್ ದಟ್ ದಿ ಲೈಫ್ ಸ್ಪ್ಯಾನ್ ಆಫ್ ಆರ್ಬಿಸಿಸ್ ಅಬೌಟ್ 120 days ಎಷ್ಟು ದಿನದವರೆಗೆ ಇದು ಬದುಕಿರುತ್ತೆ ಆರ್ಬಿಸಿಸ್ ಕೆಂಪು ರಕ್ತ ಕಣಗಳು 120 ದಿನ ಅದು ಏನಾಗಿರ್ತದೆ ಬದುಕಿರ್ತದೆ ಲೈಫ್ ಸ್ಪ್ಯಾನ್ ಅದರದ್ದು ಆಕ್ಟಿವ್ ಆಗಿರ್ತಕ್ಕಂಥದ್ದು ಲೇಟರ್ ದೇ ಡಿಸ್ಟ್ರಾಯ್ಡ್ ಇನ್ ಸ್ಪ್ಲೀನ್ ಪಾರ್ಟ್ ಆಫ್ ದಿ ಬಾಡಿ ನಂತರ ಏನಾಗುತ್ತೆ ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಆಗಿ ಸ್ಪ್ಲೀನಿಗೆ ಬರ್ತದೆ ಒನ್ ಆಫ್ ದಿ ಇಂಪಾರ್ಟೆಂಟ್ ಪಾರ್ಟ್ ಆಫ್ ಹ್ಯೂಮನ್ ಸಿಸ್ಟಮ್ ಸ್ಪ್ಲೀನ್ ಅಂತ ಕರಿತೇವೆ ನಮ್ಮಲ್ಲಿ ಅನದರ್ ಸಿಸ್ಟಮ್ ಇದೆ ಹ್ಯೂಮ್ಯುನಿಟಿ ಅಂತ ಹೇಳ್ತೀವಲ್ವ ನಾವು ರೋಗ ನಿರೋಧಕ ಶಕ್ತಿಯನ್ನ ಪ್ರಚೋದಿಸುವ ಉತ್ಪತ್ತಿ ಮಾಡುವಂತಹ ಸಿಸ್ಟಮ್ಮೇ ಹ್ಯೂಮ್ಯೂನ್ ಸಿಸ್ಟಮ್ ಈ ಹ್ಯೂಮ್ಯೂನ್ ಸಿಸ್ಟಮ್ ಅಲ್ಲಿ ಹ್ಯೂಮ್ಯುನಿಟಿ ಬಿಲ್ಡಪ್ ಆಗ್ತದೆ ಈ ಹ್ಯೂಮ್ಯುನಿಟಿನಲ್ಲಿ ಹ್ಯೂಮ್ಯೂನ್ ಸಿಸ್ಟಮ್ ಅಲ್ಲಿ ಬರುವಂತಹ ಒಂದು ಇಂಪಾರ್ಟೆಂಟ್ ಆರ್ಗನ್ ಇದು ಲಿಂಫ್ಯಾಟಿಕ್ ಆರ್ಗನ್ ಅಂತ ಕರಿತೇವೆ ಸ್ಪ್ಲೀನ್ ಸ್ಪ್ಲೀನ್ ಒನ್ ಆಫ್ ದಿ ಲಿಂಫ್ಯಾಟಿಕ್ ಆರ್ಗನ್ ಇನ್ ವಿಚ್ Those RBCs are destroyed. ಅಲ್ಲಿ ಬಂದು ಕಲೆಕ್ಟ್ ಆಗಿ ಏನಾಗುತ್ತೆ ಈ RBCs ಡಿಸ್ಟ್ರಾಯ್ ಆಗ್ತದೆ ಎಷ್ಟಿರುತ್ತೆ ಅದರ ಲೈಫ್ ಸ್ಪ್ಯಾನ್ 120 ಡೇಸ್ ನಾವು ಕಮಿಂಗ್ ಟು ದಿ WBCs ಸೊ ಅನದರ್ ಟೈಪ್ ಆಫ್ ಸೆಲ್ಸ್ ಇನ್ ಬ್ಲಡ್ ಎರಡನೇದಾಗಿ ಬರೋಣ WBCs WBCs nothing but white blood corpuscles. ಏನಂತ ಕರಿತೇವೆ white blood corpuscles. Corpuscles ಅಂತ ಕರಿತೇವೆ or otherwise called as leukocytes. ಏನಂತ ಹೇಳ್ತೀವಿ ನಾ leukocytes ಅಂತ ಕರಿತೇವೆ shortly called as WBCs. White blood corpuscles are leukocytes. The another type of cells present in the plasma, that is in blood. White blood corpuscles are leukocytes. Why they called white? Because absence of hemoglobin. They do not contain the ironaceous pigment hemoglobin. So hemoglobin totally absent in white blood corpuscles. That's why they are colorless cells. That is white in color. WBC or leukocytes. WBCs or leukocytes again classified into two types. Again classified into two types. One type is called that is. Granulocytes and second type is called egg granulocytes and egg granulocytes WBC na matte navu eradu group aagi classify martteve one type anna granulocytes anta kariteve second anna navu egg granulocytes anta kariteve Coming to the first type of WBC, granulocytes. Why they named granulocytes? Because in this type, cells contain granules or some pigments. ಯಾಕೆ ಇದನ್ನ ಗ್ರಾನ್ಯುಲೋಸೈಟ್ಸ್ ಅಂತ ಕರಿತೇವೆ ಅನ್ನಾಗ WBCs ನಲ್ಲಿರ್ತಕ್ಕಂಥ ಸೆಲ್ಸ್ ಅಲ್ಲಿ ಈ ತರ ಪಿಗ್ಮೆಂಟ್ಸ್ ಇರ್ತದೆ ಗ್ರಾನ್ಯೂಲ್ಸ್ ಇರುತ್ತೆ ಹಾಗಾಗಿ ಅವುಗಳನ್ನ ನಾವು ಗ್ರಾನ್ಯುಲೋಸೈಟ್ಸ್ ಅಂತ ಕರಿತೇವೆ ಗ್ರಾನ್ಯುಲೋಸೈಟ್ಸ್ ಆಫ್ WBC ಆರ್ ಆಫ್ 3 types ಮತ್ತೆ ಇದರಲ್ಲಿ 3 ವಿಧಗಳನ್ನ ನಾವು ನೋಡ್ತೇವೆ ಗ್ರಾನ್ಯುಲೋಸೈಟ್ಸ್ ಅಲ್ಲಿ ಫಸ್ಟ್ ಟೈಪ್ ಈಸ್ ಕಾಲ್ಡ್ ಇಯೋಸಿನೋಫಿಲ್ಸ್ ಸೆಕೆಂಡ್ ಈಸ್ ಕಾಲ್ಡ್ ಬೇಸ್
granulocytes of WBC. Coming to the first one, eosinophils. Eosinophils, look at this diagram. So hige kaanisutte namge microscopic view alle eosinophil ee tara kaanisutte hige kaanistade. So one of the type of granulocytes of WBC. So it contains, that is white blood corpuscles contains 2 to 3% of eosinophil cells. ಹಾಗಾದ್ರೆ WBC ನಲ್ಲಿ ಇಯೋಸಿನೋಫಿಲ್ಸ್ ಎಷ್ಟು ಪರ್ಸೆಂಟ್ ಇರ್ತದೆ? 2 to 3% ಆಫ್ ಇಯೋಸಿನೋಫಿಲ್ಸ್ ಪ್ರೆಸೆಂಟ್ ಇನ್ ದಿ WBC ಆರ್ ಲ್ಯುಕೋಸೈಟ್ಸ್. ದೆನ್ ವಾಟ್ ಇಸ್ ದ ಮೇನ್ ಫಂಕ್ಷನ್ ಆಫ್ ಇಯೋಸಿನೋಫಿಲ್ಸ್? ಸೋ ದೇ ರೆಡ್ಯೂಸ್ ಇನ್ಫೆಕ್ಷನ್ಸ್. ಏನ್ ಮಾಡುತ್ತಿದ್ವು, ಇದರ ಒಂದು ಮುಖ್ಯ ಕಾರ್ಯ ಏನು? ಯಾವುದಾದರೂ ಹೊರಗಡೆಯಿಂದ ಮೈಕ್ರೋ ಆರ್ಗ್ಯಾನಿಸಮ್ ಬಂದು ಇನ್ಫೆಕ್ಷನ್ ಕಾಸ್ ಮಾಡಬೇಕು ಅಂದಾಗ ಏನ್ ಮಾಡುತ್ತದ್ದು? ಆ ಇನ್ಫೆಕ್ಷನ್ ಬರದೇ ಇರೋ ಹಾಗೆ ಸಾಕಷ್ಟು ಪ್ರಮಾಣದಲ್ಲಿ ತಡೆಗಟ್ಟತ್ತೆ, ರೆಡ್ಯೂಸ್ ಮಾಡ್ತದೆ. ಸೊ ದೆ ರೆಡ್ಯೂಸ್ ಇನ್ಫೆಕ್ಷನ್, ದಟ್ ಇಸ್ ದ ಫಂಕ್ಷನ್ ಆಫ್ ಇಯೋಸಿನೋಫಿಲ್ಸ್. ನೆಕ್ಸ್ಟ್ ಕಮಿಂಗ್ ಟು ದಿ ಬೇಸೋಫಿಲ್ಸ್, ಲುಕ್ ಅಟ್ ದಿಸ್ ಡಯಾಗ್ರಾಮ್. ಈ ತರ ಕಾಣಿಸ್ತಾ ಇರ್ತದೆ ಬೇಸೋಫಿಲ್ಸ್. That is another type of cells of WBC. So basophils in WBC, basophils about 0.5 to 1% only. ಎಷ್ಟಿರುತ್ತೆ ಇದ್ರ ಪರ್ಸೆಂಟ್ ಡಬ್ಲ್ಯೂ ಬಿ ಸಿ ನಲ್ಲಿ? ಈ ಸೆಲ್ಸ್ ಬೇಸೋಫಿಲ್ಸ್ ಓನ್ಲಿ ನೆಗ್ಲಿಜಿಬಲ್ ಅಂತ ಕರೀತೇವೆ, ತುಂಬಾ ಕಡಿಮೆ ಪ್ರಮಾಣದಲ್ಲಿ ಇರ್ತದೆ. 0.5 to 1% ಅಷ್ಟು ಇರ್ತದೆ ಬೇಸೋಫಿಲ್ಸ್ ಇರುತ್ತೆ. So basophil cells of WBC secrete some proteins like histamine, serotonin and heparin. ಈ ಬೇಸೋಫಿಲ್ಸ್ ಏನ್ ಮಾಡ್ತದೆ, ಕೆಲವು ಪ್ರೋಟೀನ್ಸ್ ಅನ್ನ ಸೆಕ್ರೀಟ್ ಮಾಡ್ತದೆ. ಯಾವುದದು ಪ್ರೋಟೀನ್ಸ್ ಅಂದಾಗ, ಒನ್ ಈಸ್ ಹಿಸ್ಟಮೈನ್, ಸೆಕೆಂಡ್ ಒನ್ ಈಸ್ ಸೆರಟೋನಿನ್, ಅಂಡ್ ಥರ್ಡ್ ಒನ್ ಈಸ್ ಹೆಪಾರಿನ್. ಈ ಮೂರು ರೀತಿಯಾಗಿರ್ತಕ್ಕಂಥ ಪ್ರೋಟೀನ್ಸ್ ಅನ್ನ ಈ ಒಂದು ಬೇಸೋಫಿಲ್ ಸೆಲ್ಸ್ ಏನ್ ಮಾಡುತ್ತೆ, ಸೆಕ್ರೀಟ್ ಮಾಡ್ತದೆ. ದೆನ್ ಕಮಿಂಗ್ ಟು ದಿ ನೆಕ್ಸ್ಟ್ ಒನ್, ದಟ್ ಈಸ್ ದಿ ನ್ಯೂಟ್ರೋಫಿಲ್ಸ್. ಈಗ ನೋಡೋಣ ನ್ಯೂಟ್ರೋಫಿಲ್ಸ್ ಈ ತರ ಕಾಣಿಸುತ್ತೆ. ಯಾವ ಶೇಪ್ ಅಲ್ಲಿ ಕಾಣಿಸುತ್ತೆ? ಈ ತರ ಕಾಣಿಸುತ್ತೆ ನ್ಯೂಟ್ರೋಫಿಲ್ಸ್, ಹೀಗೆ ಕಾಣಿಸ್ತಾ ಇರ್ತದೆ ಮೈಕ್ರೋಸ್ಕೋಪಿಕ್ ವ್ಯೂ ಅಲ್ಲಿ. ಸೊ ನ್ಯೂಟ್ರೋಫಿಲ್ಸ್ ಅಬೌಟ್ 6 to 8% ಇನ್ WBC. 6 to 8% ಅಷ್ಟು ಈ ಸೆಲ್ಸ್ ಗಳು WBC ನಲ್ಲಿ ಕಂಡು ಬರುತ್ತೆ. ಎಲ್ಲಿ? WBC ನಲ್ಲಿ ನ್ಯೂಟ್ರೋಫಿಲ್ಸ್ ಅಂತ ಕರಿತೇವೆ. ವಾಟ್ ಇಸ್ ದ ಮೇನ್ ಫಂಕ್ಷನ್ ಆಫ್ ನ್ಯೂಟ್ರೋಫಿಲ್ಸ್? ಸೊ ದೇ ಹ್ಯಾವ್ ಫ್ಯಾಗೋಸೈಟಿಕ್ ಇನ್ ನೇಚರ್. ಸೊ ಫ್ಯಾಗೋಸೈಟೋಸಿಸ್ ಅಂತ ಕರಿತೇವೆ. ವಾಟ್ ಇಸ್ ಮೇಡ್ ಬೈ ಫ್ಯಾಗೋಸೈಟೋಸಿಸ್ ಆರ್ ಫ್ಯಾಗೋಸೈಟಿಕ್ ನೇಚರ್? That means fight against antigens. ಹಾಗಂದ್ರೆ ಫ್ಯಾಗೋಸಿಟಿಕ್ ಅಥವಾ ಫ್ಯಾಗೋಸೈಟೋಸಿಸ್ ಅಂತಂದ್ರೆ ಈ ನ್ಯೂಟ್ರೋಫಿಲ್ಸ್ ಏನ್ ಮಾಡುತ್ತೆ, ಹೊರಗಡೆಯಿಂದ ಪ್ರವೇಶ ಮಾಡಿದಂತಹ ಮೈಕ್ರೋ ಆರ್ಗ್ಯಾನಿಸಮ್ ನ ವಿರುದ್ಧ ಹೋರಾಡುತ್ತೆ. ಫೈಟ್ ಎಗೇನ್ಸ್ಟ್ ಆಂಟಿಜೆನ್ಸ್ ಆರ್ ಮೈಕ್ರೋ ಆರ್ಗ್ಯಾನಿಸಮ್ಸ್, ಅಂತ ನೇಚರ್ ಅನ್ನ ಫ್ಯಾಗೋಸೈಟೋಸಿಸ್ ಆರ್ ಫ್ಯಾಗೋಸಿಟಿಕ್ ನೇಚರ್ ಅಂತ ಕರಿತೇವೆ. ಸೊ ದೇ ಹ್ಯಾವ್ ಫ್ಯಾಗೋಸಿಟಿಕ್ ನೇಚರ್, ದಟ್ ಈಸ್ ನ್ಯೂಟ್ರೋಫಿಲ್ಸ್ ಅಂತ ಕರಿತೀವಿ. ಸೊ ದೀಸ್ ಆರ್ ದಿ ಒನ್ ಆಫ್ ದಿ ಟೈಪ್ ಆಫ್ WBC, ದಟ್ ಗ್ರಾನ್ಯುಲೋಸೈಟ್ಸ್. ಕಮಿಂಗ್ ಟು ದಿ ಎ ಗ್ರಾನ್ಯುಲೋಸೈಟ್ಸ್. ಸೊ ಎ ಗ್ರಾನ್ಯುಲೋಸೈಟ್ಸ್ ಆರ್ ಆಫ್ ಟೂ ಟೈಪ್ಸ್. ಮತ್ತೆ ಇದರಲ್ಲಿ ಎರಡು ವಿಧಗಳನ್ನ ನೋಡ್ತೇವೆ. ಸೊ ಫಸ್ಟ್ ಟೈಪ್ ಈಸ್ ಮಾನೋಸೈಟ್ಸ್ ಅಂಡ್ ಸೆಕೆಂಡ್ ಟೈಪ್ ಈಸ್ ಲಿಂಫೋಸೈಟ್ಸ್. ಸೊ ಮಾನೋಸೈಟ್ಸ್ ಅಂಡ್ ಲಿಂಫೋಸೈಟ್ಸ್. ಮಾನೋಸೈಟ್ಸ್ ಈ ತರ ಕಾಣಿಸ್ತಾ ಇರ್ತದೆ ಮಾನೋಸೈಟ್ಸ್ ನಮಗೆ, ಮಾನೋಸೈಟ್ಸ್. ಸೊ ಮಾನೋಸೈಟ್ಸ್ ಎ ಗ್ರಾನ್ಯುಲೋಸೈಟ್ ಅಂತ ಕರಿತೀವಿ, ಬಿಕಾಸ್ ದೇ ಹ್ಯಾವ್ ನಾಟ್ ಕಂಟೈನ್, ದೇ ಹ್ಯಾವ್ ನಾಟ್ ಕಂಟೈನ್ ಗ್ರಾನ್ಯೂಲ್ಸ್ ಆರ್ ಆಬ್ಸೆನ್ಸ್ ಆಫ್ ಗ್ರಾನ್ಯೂಲ್ಸ್, ಹೆನ್ಸ್ ದೇ ನೇಮ್ಡ್ ಎ ಗ್ರಾನ್ಯುಲೋಸೈಟ್ಸ್. ಸೊ ಎ ಗ್ರಾನ್ಯುಲೋಸೈಟ್ಸ್ ಆರ್ ಆಫ್ ಟೂ ಟೈಪ್, ಒನ್ ಟೈಪ್ ಈಸ್ ಮಾನೋಸೈಟ್ ಅಂಡ್ ಸೆಕೆಂಡ್ ಟೈಪ್ ಈಸ್ ಲಿಂಫೋಸೈಟ್ಸ್. ಲುಕ್ ಅಟ್ ದಿಸ್ ಡಯಾಗ್ರಾಮ್. ಸೊ ದಿಸ್ ಇಸ್ ಮಾನೋ
lymphocyte of WBC. This is lymphocytes. So lymphocytes are of two types. One type is called B lymphocyte and second type is called as T lymphocyte. B and T lymphocytes. So B lymphocytes produce series of proteins called antibodies. In the sense, B lymphocytes produce antibodies. ಈಗ ಲಿಂಫೋಸೈಟ್ಸ್ಗೆ ಬಂದಾಗ ಎರಡು ರೀತಿ ಲಿಂಫೋಸೈಟ್ಸ್ ಅನ್ನು ನಾವು ನೋಡ್ತೇವೆ. ಒಂದು ಬಿ ಲಿಂಫೋಸೈಟ್ಸ್ ಅಂತ ಕರಿತೇವೆ, ಎರಡನೇದಾಗಿ ಟಿ ಲಿಂಫೋಸೈಟ್ಸ್ ಅಂತ ಕರಿತೇವೆ. ಬಿ ಲಿಂಫೋಸೈಟ್ಸ್ ನಿಮಗೆ ಗೊತ್ತಿದೆ, ಇಮ್ಯೂನ್ ಸಿಸ್ಟಮ್ ಅಲ್ಲಿ ನಾವು ನೋಡಿದ್ವಿ, ಇನೇಟ್ ಇಮ್ಯೂನ್ ಸಿಸ್ಟಮ್ ಅಲ್ಲಿ ಅಲ್ಲಿ ನಾವು ನೋಡಿದಾಗ ಈ ಬಿ ಲಿಂಫೋಸೈಟ್ಸ್ ಏನು ಕೊಡುತ್ತೆ ನಮಗೆ, ಆಂಟಿಬಾಡೀಸ್ ಅನ್ನು ಉತ್ಪತ್ತಿ ಮಾಡ್ತದೆ. ಟಿ ಲಿಂಫೋಸೈಟ್ಸ್ ಏನ್ ಮಾಡ್ತದೆ, ಜಸ್ಟ್ ಅಸಿಸ್ಟ್ ಬಿ ಲಿಂಫೋಸೈಟ್ಸ್. ವೆರಿ ವೆರಿ ಇಂಪಾರ್ಟೆಂಟ್ ಸೆಲ್ಸ್ ಇನ್ ಇಮ್ಯೂನ್ ಸಿಸ್ಟಮ್. ಸೊ ದಟ್ ಈಸ್ ಲಿಂಫೋಸೈಟ್ಸ್, ಬಿ ಲಿಂಫೋಸೈಟ್ಸ್ ಅಂಡ್ ಟಿ ಲಿಂಫೋಸೈಟ್ಸ್. ಸೊ ದಿಸ್ ಇಸ್ ಬ್ರೀಫ್ ಸಮ್ಮರಿ ಅಬೌಟ್ ಡಬ್ಲ್ಯೂ ಬಿ ಸಿ. ನಾವು ಕಮಿಂಗ್ ಟು ದಿ ಥರ್ಡ್ ಒನ್, ಪ್ಲೇಟ್ಲೆಟ್ಸ್. ಸೊ ಪ್ಲೇಟ್ಲೆಟ್ಸ್ ಅದರ್ವೈಸ್ ಕಾಲ್ಡ್ ಆಸ್ ಥ್ರೋಂಬೋಸೈಟ್ಸ್, ಅದರ್ವೈಸ್ ಕಾಲ್ಡ್ ಆಸ್ ಥ್ರೋಂಬೋಸೈಟ್ಸ್. ಥ್ರೋಂಬೋಸೈಟ್ಸ್ ಬ್ಲಡ್ ಪ್ಲೇಟ್ಲೆಟ್ಸ್ ಎಷ್ಟಿರ್ತದೆ ಇದು ಅಂದಾಗ, ಆನ್ ಆವರೇಜ್ ಅಬೌಟ್ 6,000 to 8,000 ಎಂಎಂ ಮೈನಸ್ 3 ಇನ್ ಬ್ಲಡ್, ಇಷ್ಟು ಪ್ರಮಾಣದಲ್ಲಿ ಇರ್ತದೆ ಥ್ರೋಂಬೋಸೈಟ್ಸ್ ಅಥವಾ ಪ್ಲೇಟ್ಲೆಟ್ಸ್. ದೇ ಪ್ಲೇ ಸಿಗ್ನಿಫಿಕೆಂಟ್ ರೋಲ್ ಡ್ಯೂರಿಂಗ್ ಬ್ಲಡ್ ಕೊಯಾಗುಲೇಷನ್. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ ಪ್ಲೇಟ್ಲೆಟ್ಸು. ಯಾವಾಗ ಅಂದರೆ ರಕ್ತ ಹೆಪ್ಪುಗಟ್ಟುವಿಕೆಯ ಸಮಯದಲ್ಲಿ, ಬ್ಲಡ್ ಕೊಯಾಗ್ಯುಲೇಷನ್ ಆರ್ ಬ್ಲಡ್ ಕ್ಲಾಟಿಂಗ್ ಅಂತ ಕರಿತೇವೆ. ನೀವೇನಾದರೂ ಸ್ವಲ್ಪ ಇಂಜುರಿ ಆದರೆ ನಮ್ಮ ದೇಹದ ಯಾವುದಾದ್ರೂ ಭಾಗಕ್ಕೆ ಸ್ವಲ್ಪ ಸಮಯ ರಕ್ತ ಏನಾಗುತ್ತೆ, ಹೊರ ಹೋಗುತ್ತೆ, ಆನಂತರ ಆ ಭಾಗ ಹೆಪ್ಪುಗಟ್ಟುತ್ತೆ. ಅದನ್ನೇ ನಾವು ಬ್ಲಡ್ ಕೊಯಾಗ್ಯುಲೇಷನ್ ಅಂತ ಕರಿತೇವೆ. ಆ ಕ್ರಿಯೆಗೆ ಯಾರು ಕಾರಣವಾಗ್ತಕ್ಕಂಥದ್ದು, ಥ್ರೋಂಬೋಸೈಟ್ಸ್ ಆರ್ ಪ್ಲೇಟ್ಲೆಟ್ಸ್ ಅಂತ ಕರಿತೇವೆ. ಸೊ ದಿ ಥ್ರೋಂಬೋಸೈಟ್ಸ್ ಆರ್ ಪ್ಲೇಟ್ಲೆಟ್ಸ್. ದೇ ಕಂಟೈನ್ ಎ ಪ್ರೋಟೀನ್ ಕಾಲ್ಡ್ ಫೈಬ್ರಿನೋಜನ್ ಅಂತ ಕರಿತೇವೆ, ಥ್ರೋಂಬೋನಿನ್. ದೇ ಕಂಟೈನ್ ಎ ಪ್ರೋಟೀನ್ ಕಾಲ್ಡ್ ಥ್ರೋಂಬೋನಿನ್. ದಟ್ ಪ್ಲೇಸ್ ಸಿಗ್ನಿಫಿಕೇಶನ್, ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಒಂದು ಮಹತ್ತರ ಪಾತ್ರವನ್ನು ವಹಿಸುತ್ತೆ ಆ ಥ್ರೋಂಬೋಸೈಟ್ಸ್ ಅಲ್ಲಿರುವಂತಹ ಒಂದು ಪ್ರೋಟೀನು, ದಟ್ ಈಸ್ ಥ್ರೋಂಬೋನಿನ್ ಅಂತ ಕರಿತೇವೆ. ಸೊ ದಿಸ್ ಇಸ್ ಅ ಬ್ರೀಫ್ ಸಮ್ಮರಿ ಅಬೌಟ್ ಬ್ಲಡ್ ಸೆಲ್ಸ್, ಆರ್ ಬಿ ಸಿಸ್, ಡಬ್ಲ್ಯೂ ಬಿ ಸಿಸ್ ಆಂಡ್ ಪ್ಲೇಟ್ಲೆಟ್ಸ್. ಆರ್ ಬಿ ಸಿಸ್ ಅದರ್ವೈಸ್ ಕಾಲ್ಡ್ ಆಸ್ ಎರಿಥ್ರೋಸೈಟ್ಸ್, ಡಬ್ಲ್ಯೂ ಬಿ ಸಿಸ್ ಆರ್ ಅದರ್ವೈಸ್ ಕಾಲ್ಡ್ ಆಸ್ ಲ್ಯುಕೋಸೈಟ್ಸ್, ಪ್ಲೇಟ್ಲೆಟ್ಸ್ ಅದರ್ವೈಸ್ ಕಾಲ್ಡ್ ಆಸ್ ಥ್ರೋಂಬೋಸೈಟ್ಸ್. ದೆನ್ ಪ್ಲಾಸ್ಮಾ. ಸೊ ಇನ್ ದಿ ಬ್ಲಡ್ ಕ್ಲಾಟಿಂಗ್ ಫ್ಯಾಕ್ಟರ್ಸ್ ಪ್ರೆಸೆಂಟ್ ಇನ್ ದಿ ಪ್ಲಾಸ್ಮಾ ವಿತೌಟ್ ಕಂಟೈನಿಂಗ್ ದಿ ಬ್ಲಡ್ ಕೊಯಾಗ್ಯುಲೇಟಿಂಗ್ ಫ್ಯಾಕ್ಟರ್ ಆರ್ ಕ್ಲಾಟಿಂಗ್ ಫ್ಯಾಕ್ಟರ್, ದಟ್ ಟೈಪ್ ಪ್ಲಾಸ್ಮಾ ಈಸ್ ರೆಫರ್ಡ್ ಆಸ್ ಸೀರಮ್. ಈಗ ಪ್ಲಾಸ್ಮಾದಲ್ಲಿ ಏನಿರ್ತದೆ, ಕ್ಲಾಟಿಂಗ್ ಫ್ಯಾಕ್ಟರ್ಸ್ ಇದೆ. ಪ್ಲಾಸ್ಮಾ ಹ್ಯಾಸ್ ಕ್ಲಾಟಿಂಗ್ ಫ್ಯಾಕ್ಟರ್ಸ್, ಹೆಪ್ಪುಗಟ್ಟುವಿಕೆಯ ಅಂಶವನ್ನು ಹೊಂದಿದೆ. ಸಮಟೈಮ್ ಸೊ ದಿಸ್ ಫ್ಯಾಕ್ಟರ್ ಇನ್ಆಕ್ಟಿವ್ ಇನ್ ನಾರ್ಮಲಿ, ಇನ್ಆಕ್ಟಿವ್ ಸ್ಟೇಟ್ ಇನ್ ನಾರ್ಮಲ್ ಕಂಡೀಷನ್. ಯಾವಾಗಲೂ ಏನಾಗಿರ್ತದೆ, ಆ ಫ್ಯಾಕ್ಟರ್ಸ್ ಇನ್ಆಕ್ಟಿವ್ ಆಗಿರ್ತದೆ. ಆದರೆ ಯಾವಾಗ ಹೆಪ್ಪುಗಟ್ಟುವಿಕೆ ಸಮಯ ಬರುತ್ತದೋ ಆಗೇನಾಗುತ್ತೆ, ದೋಸ್ ಫ್ಯಾಕ್ಟರ್ ಬಿಕಮ್ ಆಕ್ಟಿವ್, ಆಕ್ಟಿವ್ ಆಗುವಂಥದ್ದು. ಸೊ ಎಂಡ್ಸ್ ಇನ್ ಪ್ಲಾಸ್ಮಾ ದಿ ಕ್ಲಾಟಿಂಗ್ ಫ್ಯಾಕ್ಟರ್ಸ್, ಆಬ್ಸೆನ್ಸ್ ಆಫ್ ಕ್ಲಾಟಿಂಗ್ ಫ್ಯಾಕ್ಟರ್ಸ್, ದಟ್ ಪ್ಲಾಸ್ಮಾ ಈಸ್ ಕಾಲ್ಡ್ ಆಸ್ ಸೀರಮ್. ಅದನ್ನೇ ನಾವು ಸೀರಮ್ ಅಂತ ಕರಿತೇವೆ. ಸೊ ಸೀರಮ್ ಇಟ್ ಡಸ್ ನಾಟ್ ಕಂಟೈನ್ ಎನಿ ಕ್ಲಾಟಿಂಗ್ ಫ್ಯಾಕ್ಟರ್ಸ್ ಇನ್ ಪ್ಲಾಸ್ಮಾ, ದಟ್ ಈಸ್ ಕಾಲ್ಡ್ ಸೀರಮ್. ಸೊ ದಿಸ್ ಇಸ್ ಅ ಬ್ರೀಫ್ ಸಮ್ಮರಿ ಅಬೌಟ್ ಬ್ಲಡ್ ಸೆಲ್ಸ್, ಆರ್ ಬಿ ಸಿಸ್, ಡಬ್ಲ್ಯೂ ಬಿ ಸಿಸ್ ಅಂಡ್ ದಿ ಪ್ಲೇಟ್ಲೆಟ್ಸ್. Now we move on to blood groups.
of they have two types of antigens, namely A and B type of antigens. Based on the presence of these two antigens, we may classify blood groups into three types. ಇದರ ಆಧಾರದ ಮೇಲೆ ನಾವು ಹ್ಯೂಮನ್ ಬೀಯಿಂಗ್ಸ್ ಅಲ್ಲಿ ಬ್ಲಡ್ ಗ್ರೂಪ್ ಅನ್ನು ಮೂರು ರೀತಿಯಾಗಿ ಕ್ಲಾಸಿಫೈ ಮಾಡ್ತೇವೆ. ಬೇಸ್ಡ್ ಆನ್ ದಿ ಪ್ರೆಸೆನ್ಸ್ ಆಫ್ ಎ ಅಂಡ್ ಬಿ ಆಂಟಿಜನ್ ಇನ್ ದಿ ಆರ್ ಬಿಸಿಸ್, ಕೆಂಪು ರಕ್ತಗಳಲ್ಲಿರುವಂತಹ ಎ ಮತ್ತು ಬಿ ಆಂಟಿಜನ್ ನ ಆಧಾರದ ಮೇಲೆ ನಾವು ಬ್ಲಡ್ ಗ್ರೂಪ್ ಅನ್ನು ಕ್ಲಾಸಿಫೈ ಮಾಡ್ತೇವೆ. ಸೊ ದೇರ್ ಆರ್ ತ್ರೀ ಟೈಪ್ಸ್ ಆಫ್ ಬ್ಲಡ್ ಗ್ರೂಪ್ಸ್ ಯೂಶುವಲಿ, ನೇಮ್ಲಿ ಎ, B and O type. So these are the three types of blood group. But A, B, both antigen present in some humans or bees. So that group, that create another group, that is AB. But usually we considered A, B and O type or O group of blood. The correct way. Mooru reetiyagi naavu vingadane maartheve. Blood group in humans. First identified by Carl Landsteiner. Carl Landsteiner. So he was a scientist, discovered blood groups in humans. So there are three types of blood groups, A, B and O. This is due to the presence of antigen A and B in RBCs. Simultaneously, in the plasma, antibodies are present. Two types of antibodies are present. One is A and second one is B type. So AB type of antibodies present in the plasma, whereas A and B type of antigen present in the RBCs. ಹೀಗೆ ನಾವು ಇದರ ಆಧಾರದ ಮೇಲೆ ಮೂರು ರೀತಿಯಾಗಿರ್ತಕ್ಕಂತಹ ಬ್ಲಡ್ ಗ್ರೂಪ್ ಅನ್ನ ಐಡೆಂಟಿಫೈ ಮಾಡ್ತಾ ಹೋಗ್ತೇವೆ. ಸೊ ಎ, ಬಿ ಅಂಡ್ ಒ ಗ್ರೂಪ್ ಅಂತ ಹೇಳ್ತೇವೆ. ಸೊ ದೀಸ್ ಗ್ರೂಪ್ ಕಂಟ್ರೋಲ್ಡ್ ಬೈ ಜೀನ್. ಈ ಮೂರು ಗ್ರೂಪ್ ಗಳನ್ನ ಜೀನ್ ಒಂದು ಕಂಟ್ರೋಲ್ ಮಾಡ್ತದೆ. ದಟ್ ಈಸ್ ಪ್ರೆಸೆಂಟ್ ಇನ್ ದಿ ಬ್ಲಡ್, ದಟ್ ಜೀನ್ ಈಸ್ ಕಾಲ್ಡ್ ಐ ಜೀನ್ ಅಂತ ಕರಿತೇವೆ. ಐ ಜೀನ್ ಅಂತ ಹೇಳ್ತೇವೆ. Now, the different types of blood groups. So, that is possibility of blood groups in the parents and to the offsprings. First one, A. Second one, B. Third one, AB. And the fourth one, O group. So, A group alli yav yav ide nodana. So, A group alli antigen and antibody. ಆಂಟಿಬಾಡಿ ಆಂಟಿಜನ್ ಏನಿರ್ತದೆ ಇದರಲ್ಲಿ, ಎ ನಲ್ಲಿ ಎ ಆಂಟಿಜನ್ ಆಂಟಿಬಾಡಿ, ಬಿ ಬಿ ನಲ್ಲಿ ಬಿ ಆಂಟಿಜನ್ ಆಂಟಿಬಾಡಿ ಎ, ಎ ಬಿ ನಲ್ಲಿ ಏನಾಗಿರ್ತದೆ ಆಂಟಿಜನ್ ಎ ಬಿ ಎರಡು ಇರ್ತದೆ, ನೋ ಆಂಟಿಬಾಡೀಸ್. ಎ ಬಿ ನಲ್ಲಿ ನೋ ಆಂಟಿಬಾಡೀಸ್. ಹಾಗಾಗಿ ಇವೆರಡರ ಒಂದು ಕಾಂಬಿನೇಷನ್ ಅನ್ನು ನಾವೇನಂತ ಕರಿತೇವೆ, ಎ ಬಿ ಗ್ರೂಪ್ ಅಂತ ಕರಿತೇವೆ. ಒ ನಲ್ಲಿ no antigens but antibodies are present, that is A and B. So the dominant groups are A, B and AB, but O group is enanta karite recessive anta kariteve. So O group of blood donates to all other groups, either A or B or AB. So they named O group named as universal donors. ಈ O group ನವರು ಏನಿದ್ದಾರೆ, ಇವರು ರಕ್ತವನ್ನ ಎಗಾದ್ರೂ ಕೊಡಬಹುದು, ಬಿ ಗಾದ್ರೂ ಕೊಡಬಹುದು, ಎ ಬಿ ಗ್ರೂಪ್ ಗಾದ್ರೂ ಕೊಡಬಹುದು, ಆದ್ರೆ ಅವರಿಗೆ ಮಾತ್ರ O group ಬೇಕಾಗ್ತದೆ. ಹಾಗಾಗಿ ಇವರನ್ನ ಯೂನಿವರ್ಸಲ್ ಡೋನರ್ಸ್ ಅಂತ ಕರಿತೇವೆ, ಒ ಗ್ರೂಪ್ ಅನ್ನ. ಹಾಗೆ ಎ ಬಿ ಗ್ರೂಪ್ ನವರೇನಿದೆ, ಸೊ ದೆ ರಿಸೀವ್ ಬ್ಲಡ್ ಫ್ರಮ್ ಎ ಆರ್ ಬಿ ಆರ್ ಒ ಗ್ರೂಪ್, ಎಲ್ಲರಿಂದನೂ ರಿಸೀವ್ ಮಾಡ್ಕೋಬಹುದು ಅವರು. ಸೊ ಹಾಗಾಗಿ ಇವರನ್ನ ಯೂನಿವರ್ಸಲ್ ರಿಸಿಪಿಯೆಂಟ್ ಅಂತ ಕರಿತೇವೆ. ದೆ ನೇಮ್ಡ್ ಯೂನಿವರ್ಸಲ್ ರಿಸಿಪಿಯೆಂಟ್.
ಜೀವನ ಓನ್ ಯೂನಿವರ್ಸಲ್ ಡೋನರ್ಸ್ ಅಂತ ಕರೀತೇವೆ ಸೊ ದಿಸ್ ಆರ್ ದಿಸ್ ಇಸ್ ದ ಟೈಪ್ ಆಫ್ ಬ್ಲಡ್ ಗ್ರೂಪ್ ಬೇಸ್ಡ್ ಆನ್ ದಿ ಪ್ರೆಸೆನ್ಸ್ ಆಫ್ ಆಂಟಿಜನ್ ಎ ಅಂಡ್ ಬಿ ಇನ್ ಆರ್ ಬಿ ಸಿಸ್ ಆರ್ ಬಿ ಸಿಸ್ ಅಲ್ಲಿ ಇರ್ತಕ್ಕಂತ ಎ ಮತ್ತು ಬಿ ಆಂಟಿಜನ್ ಪ್ಲಾಸ್ಮಾದಲ್ಲಿ ಇರ್ತಕ್ಕಂತ ಎ ಅಂಡ್ ಬಿ ಆಂಟಿ ಬಾಡಿ ಸೊ ದೇರ್ ಇಸ್ ಒನ್ ಮೋರ್ ಟೈಪ್ ಆಫ್ ಗ್ರೂಪ್ ಕಾಲ್ಡ್ RH factor. So that is called RH factor. RH factor. So RH factor. In RBCs, what is meant by RH factor? Another type of factor in addition to blood groups. RH means the another type of antigen. Present in the RBCs. RBCs are present on the surface of the RBCs. Another type of the antigen present on the surface of the RBCs. नोडी RBCs ना surface अल्ले इन्नंतो antigen इधे A B B two अदना नाम ऐता करीते रे R antigen RH antigen नता करीते रे So that is called RH factor. Presence of RH antigen. So they named RH factor. ये नो ABO group अल्ला देने RBC surface अल्ले इन्नं तो antigen निते आ antigen RH चंदा करीते वे हागा के आ factor अल्ला RH factor अत्ता करीते वे या के ने कार अंदा कर दी why we termed or named R For that factor, because that was first identified in rhesus monkeys. Monkeys are the model of that. Identified manro rhesus monkeys. That's why that factor named RH. Haga gine adana RH chanta consider mani dare. So this is enough for today's class. The first day of 2021 year. Then I will continue the RH factor in next class. Till then, goodbye.